ಈ ಸೌಂದರ್ಯವನ್ನು ನೋಡ್ತಾ ಇದ್ರಿ ಅದೆಷ್ಟು ಸೊಗಸಾಗಿದೆ. ಇದನ್ನು ನೋಡ್ತಾ ಇದ್ರೆ ನಿನ್ನನ್ನು ಹೊಗಳಲಿಕ್ಕೆ ಪದಗಳೇ ನನ್ನ ಹತ್ರ ಸಾಲ್ತಿಲ್ಲ ತಾಯಿ. ಇವೆಲ್ಲವನ್ನು ನೋಡಿದ್ರೆ ಹಾಡಿ ಕುಣಿಬೇಕೆಂಬ ಮನಸ್ಸು ನನಗಾಗ್ತಿದೆ. ಅದೇನ್ ಮಾಡ್ಲಿ, ಕಂಠನೇ ಇಲ್ಲ. ಹಲೋ ಸರೋಜ, ನಿನ್ನನ್ನು ಹುಡುಕುವುದು ಒಂದೇ, ಆಕಾಶದಲ್ಲಿರುವ ನಕ್ಷತ್ರಗಳನ್ನ ಎಣಿಕೆ ಮಾಡುವುದು ಎರಡೂ ಒಂದೇ. ಇದೇನ್ ಸಾಗರ್, ಬಂದವನೇ ಆಕಾಶ ಹುಣ್ಣಿಮೆ ಅಂತ ಏನೇನೋ ಮಾತಾಡ್ತಾ ಇದೆಯಲ್ಲ, ಯಾಕೆ? ಸರೋಜ, ನಿನ್ನ ಹತ್ತಿರ ಒಂದು ಪರ್ಸನಲ್ ವಿಷಯ ಮಾತನಾಡೋದು ಇತ್ತು. ಅದೆಂಥ ನಿನ್ನ ಮಾತು? ಮೊದಲು ನನಗೆ ಪ್ರಾಮಿಸ್ ಮಾಡಬೇಕು. ನೋಡು, ಮೊದಲ ವಿಷಯ ಏನಂತ ಹೇಳು. ನಿನ್ನ ಮಾತು ನನಗೆ ಓಕೆ ಅನ್ಸಿದ್ರೆ ಖಂಡಿತವಾಗ್ಲೂ ಪ್ರಾಮಿಸ್ ಮಾಡ್ತೀನಿ. ಸುಮ್ಮನೆ ನನಗೆ ಟೆನ್ಷನ್ ಕೊಡ್ಬೇಡ. ಅದೇನಂತ ಹೇಳು. ಸರೋಜ, ನನ್ನ ಮನಸ್ಸಿನಲ್ಲಿ ಮನೆ ಮಾಡಿಕೊಂಡಿರುವ ಮಾತನ್ನು ಬಿಚ್ಚಿ ಹೇಳಲು ನನ್ನ ನಾಲಿಗೆ ತಡಬಡಿಸುತ್ತದೆ. ಸರಿ, ಹಾಗಾದ್ರೆ ನೀ ತಡವರ್ಸ್ಕೊಂತ ಇಲ್ಲೇ ಇರು, ನಮ್ಮ ಮನೆ ಹೋಗೋಣ. ನಿಲ್ಲು ಸರೋಜ, ನಿಲ್ಲು. ನಿನ್ನನ್ನು ದಿನಕ್ಕೆ ಒಮ್ಮೆ ಆದರೂ ನೋಡದಿದ್ದರೆ, ಮಾತನಾಡಿಸದಿದ್ದರೆ ಮನಸ್ಸಿನಲ್ಲಿ ಏನೋ ಒಂದು ತರದ ತಾಪವಾಗುತ್ತದೆ. ಈ ನಿನ್ನ ಅಂದ ಚಂದ ದಿನ ರಾತ್ರಿ ಇಡೀ ಕನಸಿನಲ್ಲಿ ಬಂದು ನಿಲ್ಲುತ್ತದೆ. ಸರೋಜ, ನನ್ನ ಕನಸಿನ ಪ್ರೇಮ ಕೋಟೆಗೆ ಮೋಸವೆಂಬ ಬಾಂಬನ್ನು ಸಿಡಿಸಿ ನನ್ನ ಕನಸಿನ ಪ್ರೇಮ ಕೋಟೆಯನ್ನು ನೆರಳಕ್ಕೆ ಉಳಿಸಬೇಡ. ಸಾಗರ್, ಮನುಷ್ಯ ನೀರು ಕಂಡಾಗ ಈಜಬೇಕೆಂಬ ಆಸೆ, ಹಕ್ಕಿಗಳಿಗೆ ರೆಕ್ಕೆ ಬಲದ ಮೇಲೆ ಆಕಾಶದಲ್ಲಿ ಹಾರಾಡಬೇಕೆಂಬ ಆಸೆ, ಅದರಂತೆ ನನಗೂ ಕೂಡ ನಿಮ್ಮ ತೋಳ ತಕ್ಕಿಲಿ ಬಿಗಿದಪ್ಪಬೇಕೆಂಬ ಆಸೆ. ಅಂದರೆ ನೀನು ನನ್ನನ್ನು ತುಂಬಾ ಪ್ರೀತಿಸ್ತೀನಿ. ಐ ಲವ್ ಯು ಸಾಗರ್, ಐ ಲವ್ ಯು. ನೀನೇ ನನ್ನ ಬಾಳಿನ ಆಶಾ ಜ್ಯೋತಿ. ಇವತ್ತಿನಿಂದ ನೀನೇ ನನ್ನ ಬಾಳಿನ ಚಂದ್ರ ಚಕೋರಿ. ಇವತ್ತಿಂದ ಅಲ್ಲ, ಈ ಕ್ಷಣದಿಂದ ಅನ್ಬೇಕು. ನೋಡಿ, ಈ ಪ್ರೀತಿ ಎಂಬ ದೋಣಿಯಲ್ಲಿ ನಾವಿಬ್ರು ಕುಳಿತುಕೊಂಡು ಹಾಯಾಗಿ ಈಜಾಡಬೇಕೆಂಬುದೇ ನನ್ನ ಆಸೆ. ಹಾಗಾದರೆ ನಗುವ ಮಲ್ಲಿಗೆ ಹೂವಿನಂತೆ ಬಿಸಿ ಅಪ್ಪಗೆಯಲ್ಲಿ ಮಿಲನವಾಗೋಣ ಬಾ. ಸರೋಜ, ನನ್ನ ಪ್ರೀತಿಯ ಕಾಣಿಕೆಯಾಗಿ ನಿನಗೊಂದು ಉಡುಗೊರೆಯನ್ನು ಕೊಡುತ್ತೇನೆ. ನನಗೆ ಉಡುಗೊರೆ ತಂದಿದ್ದೀರಾ? ಏನದು? ಸಾಕು, ಪ್ರಾಣಿ ಹಿಂಸೆ ಅಲ್ವಾ? ಸರಿ, ನೀನೇನು ಸರ್, ಅದು ನಮ್ಮ ಡ್ಯೂಯೆಟ್ ನೋಡುತ್ತಂತ, ನೀವು ಹಾಡ್ರಿ. ಓಕೆ ಓಕೆ. ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪ ತಂತು. ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪ ತಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪ ತಂತು.
ಬಂದು ಸ್ವಾತಿ ಮುತ್ತಿನ ಮಳ್ಳಹನಿಯು ನೀನು ನಲ್ಲೇ ಸ್ವಾತಿ ಮುತ್ತಿನ ಮಳ್ಳಹನಿಯು ನೀನು ನಲ್ಲೇ ಮೆಲ್ಲ ಮೆಲ್ಲನೆ ಹೊರಗಿಳಿದು ಬಾರಬಲ್ಲವೇ ಬಂಗಾರದೆಲೆಯ ಮೇಲೆ ಬಂಗಾಳ ಬೀಸಿ ಬಂದು ನನ್ನೆ ಬಯಸಿ ಬಂದೆ ನನ್ನದೇ ಬಡಿತವು ನನ್ನೆ ಬಯಸಿ ಬಂದೆ ಮೆಲ್ಲ ಮೆಲ್ಲನೆ ಹೊರಗಿಳಿದು ಬಾರಬಲ್ಲವೇ ಪಾರಿವಾಳ ಕೊಟ್ರಿ ಹಾಟೇ ಕೊಟ್ಬಿಟ್ರಲ್ಲ ಹಾ ನಾಳೆ ನಮ್ಮ ಮನೆಗೆ ಉದು ಉದು ಹಾ ಹೊತ್ತಾಯ್ತು ಹೋಗೋಣ